ನಮ್ಮ ಮೂರು ಕ್ಷೇತ್ರಗಳನ್ನು ಕೊಟ್ಟಿದ್ದಾರೆ. ಬರೀ ಗ್ಯಾರಂಟಿ ಕೊಟ್ಟರೆ ಮುಗಿಲಿಲ್ಲ ರೀ, ಇಲ್ಲಿ ಸಮಸ್ಯೆ ತೀರಲಿಲ್ಲ. ಭಾಳ ದೊಡ್ಡ ಸಮಸ್ಯೆ ಅದ ನಮ್ಮ ರಾಜ್ಯದೆಲ್ಲ. ರೈತರಿಗೆ ತಾವು ಬೆಳೆದಂಥ ಬೆಳೆಗೆ ಬೆಲೆ ಕೊಡಲಿಕ್ಕೆ ನೀವು ಯಾರೂ ತಯಾರಿಲ್ಲ. ನೀವು ಕೇವಲ ಬಿ ಜೆ ಪಿಗೆಲ್ಲ ಟೀಕಾ ಮಾಡ್ತೀರಿ, ಮತ್ತು ನೀವೇನು ಮಾಡ್ತಾ ಇದ್ದೀರಿ? ಇನ್ನೂ ನೀವು ಆ ಕಾರ್ಯ ಕಾನೂನು ಏನು ಮೂರಿದ್ದು ಅವುಗಳನ್ನು ವಾಪಸ್ಸು ತೊಗೊಂಡಿಲ್ಲ. ಮತ್ತು ನೀವು ಎಂ ಎಸ್ ಮಾಡೋಕ್ಕೆ ಸಾಧ್ಯ ಅದ? ಸ್ಟೇಟ್ ಸಬ್ಜೆಕ್ಟ್ ಅದು ಅಗ್ರಿಕಲ್ಚರ ಮಾಡಾಕ್ತಾ ಇರಲಿಲ್ಲ ಯಾರು. ಹೌದು, ನಿಮ್ಗೆ ಟೀಕಾ ಮಾಡೋ ಹಕ್ಕು ಏನದ? ಕಾಂಗ್ರೆಸ್ಸಿಗರಿಗೆ ಟೀಕಾ ಮಾಡೋ ಹಕ್ಕ, ಬಿ ಜೆ ಪಿ ಟೀಕಾ ಮಾಡೋ ಹಕ್ಕು ಎಲ್ಲದ? ಯಾಕಪ್ಪ ಅಂತಂದ್ರೆ ನೀವು ಮಾಡಬೇಕಾಯ್ತು ಇಷ್ಟೊಳಗೆ ಆ ಮೂರು ಕಾರ್ಯಕ್ರಮ ತೆಗಿಬೇಕಾಯ್ತು ನಮ್ಮಲ್ಲೇದ. ಅದಕ್ಕೆ ಪಾಪ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಅವರು ಎಮ್ ಎಸ್ ಪಿ ಮಾಡಬೇಕಾಯ್ತು ಇದು ಮೊದಲು. ಯಾಕಂದರೆ ಅವ್ರು ಸ್ವತಃ ಗಳಿಸಿ ಊಟ ಮಾಡೋದು ಶಕ್ತಿ ಅಟ್ಲೀಸ್ಟ್ ರೈತರಿಗೆ ಮಾಡಿರಿ. ಅವರು ನಮ್ಮ ರಾಜ್ಯದಲ್ಲೇ 60-70% ಇದ್ದಾರೆ ರೈತರ. ಅವ್ರ ಸಮಸ್ಯೆ ಸಾಲ್ವ್ ಮಾಡ್ಲಿಕ್ಕೆ ಇಲ್ಲ, ಅವ್ರು ಮಾರ್ಕೆಟ್ ಹೋಗ್ತಾ ಇರಲಿಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇರಲಿಲ್ಲ, ಅದ್ರ ಬಗ್ಗೆ ಡಿಸ್ಕಷನ್ ಇಲ್ಲ, ಏನೂ ಇಲ್ಲ. ಶುರುವಾಯಿತು, ನಾ ಮುಖ್ಯಮಂತ್ರಿ, ನೀವು ಉಪಮುಖ್ಯಮಂತ್ರಿ, ಮೈ ಬರೋಂಗ ಮುಖ್ಯಮಂತ್ರಿ, ಆ ಮನೆಗೆ ಉಪಮುಖ್ಯಮಂತ್ರಿ, ಸರ್ ಸ್ಟಾರ್ಟ್. ಇದು ಬಿ ಜೆ ಪಿಗೆ ಆಹಾರವನ್ನು ತಾನಾಗಿ ಕೊಟ್ಟಂಗೆ ಆಗ್ತದೆ ರೀ. ತ್ಯಾಗದ ಮಾತು ಮಾತಾಡೋದು ಸುಲಭ, ಆದರೆ ಮಾಡೋದು ಭಾಳ ಕಷ್ಟ. ಸೋನಿಯಾ ಗಾಂಧಿ ಅವ್ರು ಇತಿಹಾಸ ಮಾಡಿದ್ರು ತ್ಯಾಗ, ಅದು ಒಪ್ಪುವಂಥ ಮಾತು. ಆದರೆ ಎಲ್ಲರೂ ಸೋನಿಯಾ ಗಾಂಧಿ ಏನು ರೀ? ಡಿ ಕೆ ಶಿ ಅವ್ರು ಸೋನಿಯಾ ಗಾಂಧಿನ, ಸತೀಶ್ ಜಾರಕಿಹೊಳಿ ಸೋನಿಯಾ ಗಾಂಧಿನ, ಇನ್ನುಳಿದವ್ರು ಸೋನಿಯಾ ಗಾಂಧಿನ. ಡಿ ಕೆ ಶಿ ಒಂದು ಮಾತು ಮಾತಾಡಿದ ತಕ್ಷಣ ಸತೀಶ್ ಅವ್ರು ಒಂದು ಮಾತು ಮಾತಾಡ್ತಾರೆ. ಇದರಿಂದಾಗಿ ಎಲ್ಲ ಶುದ್ಧಿಲ್ಲಪ್ಪ ಕಾಂಗ್ರೆಸ್ನೆಲ್ಲ ತಿಕ್ಕಾಟದಂತ. ಎಲ್ಲಿ ತಿಕ್ಕಾಟಿರಬೇಕು, ವಿರೋಧಗಳು ಇರಬೇಕು, ಎಲ್ಲ ಸರಿ. ಆದರೆ ಅಧಿಕಾರಕ್ಕಾಗಿ ಅದನ್ನು ದೊಡ್ಡ ವಿಷಯ ಅಲ್ಲ. ಈಗ ನೀವು ಮೊದಲು ಮಾಡಬೇಕಾಗಿದ್ದು ಕಾಂಗ್ರೆಸ್ನ ಗಟ್ಟಿಗೊಳಿಸೋದು, ಸೇವಾದಳವನ್ನು ಬೆಳೆಸೋದು. ಆರ್ ಎಸ್ ಎಸ್ಗೆ ಪ್ರಬಲ ಪ್ರತಿಸ್ಪರ್ಧಿ ಏನಾದರೂ ಇದ್ರೆ ಇತಿಹಾಸದಲ್ಲೇ ಗಾಂಧೀಜಿ ಅವರು ನಿರ್ಮಾಣ ಮಾಡಿದಂಥದ್ದು, ಹರಡೇಕರ್ ಮಂಜಪ್ಪನಂಥವ್ರು ಮಾಡಿದಂಥದ್ದು, ಏನೋ ಭಾವೆ ಅವ್ರು ಮಾಡಿದಂಥದ್ದು ಸೇವಾದಳ. ಅದನ್ನು ಎಬ್ಬಿಸಬೇಕಾಗಿದೆ. ಇವತ್ತು ಜನರಿಗೆ ಮುಟ್ಟಬೇಕಾಗಿದ್ರಿ, ನೀವು ಜನಕ್ಕೆ ಮುಟ್ತಾ ಇಲ್ಲ. ಸುಮ್ಮನೆ ಗ್ಯಾರಂಟಿ ಕೊಟ್ಟಿದ್ರೆ ಉಳಿತಾ ಇದ್ರಿ ಅಷ್ಟೇ. ಈ ನಾಳೆ ಬಿ ಜೆ ಪಿಗರು ಗ್ಯಾರಂಟಿ ಕೊಡ್ಲಿಕ್ಕೆ ಶುರು ಮಾಡಿದ್ರೆ ನಿಮ್ಗೆ ಓಡಿ ಹೋಗಿಬಿಡ್ತದೆ. ಇದು ಬರ್ಕೊಂಡಿಕ್ಕೊಂಡ್ಬಿಟ್ರಿ ಇಲ್ಲರೆ, ಇದು ಸತ್ಯನೇ. ಇದು ಸದ್ಯದಲ್ಲಿ ನೀವು ಆರಿಸಿಕೊಳ್ಳಿಕ್ಕೆ, ಯಾಕೆ ನಿಮ್ಮಲ್ಲಿ ನಾಯಕರೇ ಇಲ್ಲ. ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಸಹ ಕಾಡ್ತಾ ಇರ್ತೀರಿ ಸತತ. ಎಲ್ಲ ಪಾಪ್ಲಿ ಮೆಜಾರಿಟಿ ಕೊಟ್ಟಿದ್ರು, ಮೂರು ಕೊಟ್ಟರೆ ನಿಮ್ಗೆ ಜನ ತೊಗೊಳ್ರಪ್ಪ, ಚೆನ್ನಾಗಿ ಮಾಡಿರಿ, ನಮ್ಗೆ ಒಳ್ಳೆ ಕೆಲಸ ಮಾಡಿರಿ. ಎಜುಕೇಷನ್ ಫ್ರೀ ಅಂತೀರಿ, 18 ವರ್ಷದಲ್ಲಿ ಕೊಡ್ತಾನೆ ಅಂತೀರಿ. ಅವ್ರು ಸ್ಕೂಲ್ಗಳು ಹೋಗಿ ನೋಡಿದ್ರೆ ಎಷ್ಟೋ ಸ್ಕೂಲ್ಗಳು ಬಿದ್ದವ, ಮುರಿದು ಬಿದ್ದಿದ್ದಾವ, ಅಲ್ಲಿ ಸರಿಯಾಗಿ ಶಿಕ್ಷಕರು ಇಲ್ಲ, ಇರುವ ಶಾಲೆಗಳು ಸರಿಯಾಗಿಲ್ಲ. ನಾವು 14 ವರ್ಷದಲ್ಲಿ ಫ್ರೀ ಕೊಡ್ತೀವಿ ರೀ. ಏನು ಫ್ರೀ ರೀ? ಅನ್ನ ಸಾಂಬಾರು, ಅದು ಸಾಂಬಾರು ಹೆಂಗೆ ಇರ್ತದೆ ಗೊತ್ತಂದ್ರೆ? ಇವಾಗ ಖಾರ ಉಪ್ಪು ಅಷ್ಟು ಮತ್ತೇನು ಇರೋದಿಲ್ಲ ಸಾರಿನೊಳಗೆ, ಅನ್ನದೊಳಗೆ ಸೇದು ಉಪ್ಪು ಸತ್ತು ಇರೋದಿಲ್ಲ. ಅಂತ ಅನೇಕ ಉದಾಹರಣೆ ತೋರಿಸ್ಬೋದು ನಿಮಗೆ. ಇದು ಕೊಟ್ಟರೆ ಮುಗಿದೋಗಿಬಿಡ್ತಾರೆ ನಿಮ್ಮ ಕೆಲಸ. ಬರೀ 40% 60% ಇನ್ನೊಬ್ಬರು ಟೀಕಾ ಮಾಡಿದ್ರೆ ನೀವೇನು?